ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರಿಗೆ ತಂದೆಯ ದೇವ ನಾಮದಲ್ಲಿಯೂ ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿಯೂ ವಂದನೆಗಳು. ಇವತ್ತು ನಾವು ಮೂರು ಲೋಕ ಬಗ್ಗೆ ನೋಡಲ್ಲ. ಬೈಬಲ್ ಪ್ರಕಾರ ಮೂರು ಲೋಕ ಅಂದ್ರೆ ಏನು ಅಂತ ನಾವು ಇವತ್ತು ನೋಡಲ್ಲ. ಈಗ ನಾವು ಮೂರು ಲೋಕ ಅಂದ್ರೆ ಎಲ್ಲರೂ ಪರಲೋಕ, ಭೂಲೋಕ, ಪಾತಾಳ ಲೋಕ ಅಂತ ಅನ್ಕೊಂತಾರೆ. ಆದ್ರೆ ನಮ್ಮ ಬೈಬಲ್ ಪ್ರಕಾರ ಮೂರು ಲೋಕ ಅಂದ್ರೆ ಏನು ಓದಲ್ಲ. ಓದೋಣ. 2 ಪೇತ್ರ 3:5-6 ಇದನ್ನ ಎಲ್ಲಪ್ಪ ಬ್ರದರ್ ಓದ್ಬೇಕಂತ ಹೇಳ್ಕೊಂತೀನಿ. ಕೇಳ್ತಾ ಇದೆಯಾ? ಹಲೋ, ಹಾ ಬ್ರದರ್, ಕೇಳ್ತಾ ವಾಕ್ಯ ಇದೆ ಬ್ರದರ್. ಕೇಳ್ತಾ ಇದೆ ರೀ ಬ್ರ? ಕೇಳಿಸ್ತಿದೆ ಬ್ರದರ್. ಓಕೆ ಓಕೆ. ಹೀಗೆ ಮಾತಾಡುವವರು ಒಂದು ಸಂಗತಿಯನ್ನು ತಿಳಿದಿರಬೇಕು, ಬೇಕೆಂದು ಮರೆತು ಬಿಡ್ತಾರೆ. ಅದೇನೆಂದರೆ, ಪೂರ್ವಕಾಲದಿದ್ದ ಭೂಮಿ ಆಕಾಶಗಳು ದೇವರ ವಾಕ್ಯದ ಮೂಲಕ ನೀರಿನಿಂದ ಉಂಟಾಗಿ ನೀರಿನಿಂದ ಆಧಾರಗೊಂಡಿರುವಲ್ಲಿ ಆ ನೀರುಗಳಿಂದಲೇ ಆ ಕಾಲದಲ್ಲಿದ್ದ ಲೋಕವು ಜಲ ಪ್ರಳಯದಲ್ಲಿ ನಾಶವಾಯಿತು. ಥ್ಯಾಂಕ್ ಯು ಬ್ರದರ್. ಆದರೆ ಈಗಿರುವ ಭೂಮಿ ಆಕಾಶಗಳು ಅದೇ ದೇವರ ವಾಕ್ಯದ ಬಲದಿಂದ ಸಾಕ ಬಸ್ ಬಸ್ ಸಾಕು ಬ್ರದರ್. ಇಲ್ಲಿ ಹಲೋ. ಏನಂತಂದ್ರೆ, ಮೊದಲನೇ ಲೋಕನ ಪೂರ್ವದಲ್ಲಿ ಇದ್ದ ಲೋಕ ಅಂತ ಕರೀತಾರೆ. ಓದೋಣ ಗಲಿಷಿಯನ್ಸ್ 1:4. ಇದನ್ನ ಲಾರೆನ್ಸ್ ಅವರು ಓದ್ಬೇಕಂತ ಕೇಳ್ಕೊಂತೀನಿ. ಗಲಾತ್ಯ 1:4 ಲಾರೆನ್ಸ್ ಅವರು ಓದ್ಬೇಕು ಅಂತ ಕೇಳ್ಕೊಂತೀನಿ. ಈತನು ನಮ್ಮನ್ನು ಕಟ್ಟರಾಗಿರುವ ಈಗಿನ ಪ್ರಪಂಚದ ಒಳಗಿಂದ ಬಿಡಿಸಬೇಕೆಂದು ನಮ್ಮ ತಂದೆಯಾದ ದೇವರು ಚಿತ್ತಾನುಸಾರವಾಗಿ ನಮ್ಮ ಪಾಪಗಳಿಗೋಸ್ಕರ ತನ್ನನ್ನು ತಾನೇ ಒಪ್ಪಿಸಿದನು. ಓಕೆ, ಥ್ಯಾಂಕ್ ಯು ಬ್ರದರ್. ಇಲ್ಲಿ ಏನಂತಂದ್ರೆ, 2ನೇ ಲೋಕನ ದುಷ್ಟ ಲೋಕ ಅಂತ ಕರೀತಾರೆ. ಹೋಗೋಣ ಇಬ್ರಿಯ 2:5. ಇದನ್ನ ಕವಲು ಮಸಿಸ್ತ್ರು ಓದ್ಬೇಕಂದ್ರೆ ಕೇಳ್ಕೊಂತೀನಿ. ಕಮಲ ಮಸಿಸ್ಟರ್. ಹಿಬ್ರಿಯ 2:5. ನಾವು ಪ್ರಸ್ತಾಪಿಸುವ ಮುಂದಣ ಸಾಮ್ರಾಜ್ಯವನ್ನು ಆತನು ದೇವದೂತರಿಗೆ ಅಧೀನ ಮಾಡಲಿಲ್ಲವಲ್ಲ. ಥ್ಯಾಂಕ್ ಯು ಸಿಸ್ಟರ್. ಇಲ್ಲಿ 3ನೇ ಲೋಕನ ಮುಂದೆ ಬರುವ ಲೋಕ ಅಂತ ಕರೀತಾರೆ. ಇದು ಬೈಬಲ್ ಪ್ರಕಾರ 3 ಲೋಕ. ನಾವು ಈ 3 ಲೋಕದಲ್ಲಿ 1ನೇ ಲೋಕದ ಬಗ್ಗೆ ನೋಡೋಣ. ದೇವರು 1ನೇ ಲೋಕದಲ್ಲಿ ಏನ್ ಸೃಷ್ಟಿ ಮಾಡಿದ್ರು, ಮತ್ತೆ 1ನೇ ಲೋಕನ ಏನ್ ಸೃಷ್ಟಿ ಮಾಡಿದ್ರು ಅಂತ ನಾವು ನೋಡೋಣ. ಮತ್ತೆ ನಾವು ವಚನ ಓದಿದಾಗ ಅದು ಏನಂತಂದ್ರೆ, ಮೊದಲನೇ ಲೋಕ ನೀರಿಂದ ನಾಶವಾಯಿತು ಅಂತ ಆ ವಚನದಲ್ಲಿ ಅಂತು. ಹಾಗಂದ್ರೆ ಈ ಲೋಕ ಯಾಕೆ ನೀರಿನ ನಾಶವಾಯಿತು ಅಂತ ನಾವು ಇವತ್ತು ನೋಡೋಣ. ದೇವರು 1ನೇ ಲೋಕದಲ್ಲಿ ವಿಶೇಷವಾದ ಕೆಲಸವನ್ನು ಮಾಡಿದ್ರು. ಓದೋಣ ಗೆನೆಸಿಸ್ 1:1. ಈ ಇದನ್ನ ಮಧ್ಯಮ ಓದ್ಬೇಕಂದ್ರೆ ಕೇಳ್ಕೊಂತೀನಿ. ಆದಿಯಲ್ಲಿ ದೇವರು ಓದಿ ಓದಿ. ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದರು. ಇಲ್ಲಿ ಏನಂತಂದ್ರೆ, ಮೊದಲನೇದಾಗಿ ದೇವರು ಭೂಮಿ ಮತ್ತೆ ಆಕಾಶನ ಸೃಷ್ಟಿ ಮಾಡ್ತಾರೆ. ಓದೋಣ ಜೆನಿಸಿಸ್ 1:1-8. ಇದನ್ನ ಗಂಗಮ್ಮ ಶಿಷ್ಯರು ಓದ್ಬೇಕಂತ ಕೇಳ್ಕೊಂತೀನಿ. ಗಂಗಮ್ಮ ಶಿಷ್ಯ. ಓದ್ತೇನೆ ಓದ್ತೇನೆ, ಸಾರಿ ಇದು ಮಾಡಿದೆ. ಓಕೆ ಓಕೆ. ದೇವರು ಆ ಗುಮ್ಮಟಕ್ಕೆ ಆಕಾಶವೆಂದು ಹೆಸರಿಟ್ಟರು. ಹೀಗೆ ಸಾಯಂಕಾಲವು ಪ್ರಥಮ ಕಾಲವು ಆಗಿ ಎರಡನೇ ದಿನವಾಯಿತು. ಇಲ್ಲಿ ಏನಂತಂದ್ರೆ, ಗುಮ್ಟಾಗಿ ಆಕಾಶ ಅಂತ ಹೇಳ್ತಿರ್ತಾರೆ. ಮತ್ತೆ ದೇವರು ಮೊದಲಿನಿಂದಲೇ ಆಕಾಶ ಮಾಡಿದ್ರಂದ್ರೆ, ಇಲ್ಲಿ 2ನೇದಿಂದಲೇ ಇನ್ನೊಂದು ಆಕಾಶ ಯಾಕೆ ಬೇಕಾಗಿತ್ತು? ಹಾಗಂದ್ರೆ ಇಲ್ಲಿ ಆಕಾಶ ಅಂದ್ರೆ ಏನು? ಇಲ್ಲಿ ದೇವರು ಬ್ರಹ್ಮಾಂಡದ ಬಗ್ಗೆ ಮಾತಾಡ್ತಿದ್ದಾರೆ. ಇಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಬಗ್ಗೆ, ಈ ಬ್ರಹ್ಮಾಂಡ ಬಗ್ಗೆ ದೇವರು ಜೆನೆಸಿಸ್ 1:1 ಮಾತಾಡ್ತಿದ್ದಾರೆ. ಓದೋಣ ಸ್ಯಾಮ್ 19:1-4. ಇದನ್ನ ನಿಖಿತ ಶಿಶ್ರು ಓದ್ಬೇಕಂತ ಕೇಳ್ಕೊಂತೀನಿ. ಓಕೆ ಬ್ರದರ್.
ಆಕಾಶವು ದೇವರ ಪ್ರಭಾವವನ್ನು ಪ್ರಚುರಪಡಿಸುತ್ತದೆ, ಗಗನವು ಆತನ ಕೈಕೆಲಸವನ್ನು ತಿಳಿಸುತ್ತದೆ. ದಿನವು ದಿನಕ್ಕೆ ಪ್ರಕಟಿಸುತ್ತಿರುವುದು, ರಾತ್ರಿಯು ರಾತ್ರಿಗೆ ಅರುಹುತ್ತಿರುವುದು. ಶಬ್ದವಿಲ್ಲ, ಮಾತಿಲ್ಲ, ಅವುಗಳ ಸ್ವರ ಕೇಳಿಸುವುದಿಲ್ಲ, ಆದರೂ ಅವುಗಳ ಪ್ರಭುತ್ವವು ಭೂಮಿಯಲ್ಲೆಲ್ಲ ಪ್ರಸರಿಸಿದೆ. ಅವುಗಳ ನುಡಿಗಳು ಲೋಕದ ಕಟ್ಟಕಡೆಯವರೆಗೂ ವ್ಯಾಪಿಸಿರುತ್ತದೆ. ಅಲ್ಲಿ ದೇವರು ಸೂರ್ಯನಿಗೋಸ್ಕರ ಗುಡಾರವನ್ನು ಏರ್ಪಡಿಸಿದ್ದಾನೆ. ಥ್ಯಾಂಕ್ ಯು. ಥ್ಯಾಂಕ್ ಯು ಸಿಸ್ಟರ್. ದೇವರು ಭೂಮಿನ ಮನುಷ್ಯರಿಗೋಸ್ಕರ ಮಾಡ್ತಾರೆ, ಮತ್ತೆ ಆ ಭೂಮಿನ ಮನುಷ್ಯರಿಗೋಸ್ಕರ ಮಾಡ್ತಾರೆ, ಮತ್ತೆ ಇದನ್ ಗಾರ್ಡನ್ ಅಲ್ಲಿ ಮನುಷ್ಯರನ್ನ ಇಡ್ತಾರೆ. ಈ ಮನುಷ್ಯರ ಆಯಸ್ಸು 900 ವರ್ಷದವರೆಗೂ ಇರತ್ತೆ. ಯಾಕೆ ಇವ್ರದ್ದು ಆಯಸ್ಸು ಇಷ್ಟೊಂದು ದೀರ್ಘ ಆಯಸ್ಸಾಗಿತ್ತು? ಇದ್ರ ರಹಸ್ಯ ಏನು? ಮನುಷ್ಯರು ಏನ್ ತಿಂತಿದ್ರು? ಓದೋಣ. ದಿನದ 1:29 ಇದನ್ನ ಶಾಸ್ತ್ರೀಯ ಶಿಸ್ತರು ಓದ್ಬೇಕು ಅಂತ ಕೇಳ್ಕೊಂತೀನಿ. ಸಾಕ್ಷಿ ಶಿಸ್ತರು ಆದಿಕಾಂಡ 1:29. ಮತ್ತು ದೇವರು ಇಗೋ ಸಮಸ್ತ ಭೂಮಿಯ ಮೇಲೆ ಬೀಜವುಳ್ಳ ಎಲ್ಲಾ ಪೈರುಗಳನ್ನು ಬೀಜವುಳ್ಳ ಎಲ್ಲಾ ಹಣ್ಣಿನ ಮರಗಳನ್ನು ನಿಮಗೆ ಆಹಾರಕ್ಕಾಗಿ ಕೊಟ್ಟಿದ್ದೇನೆ. ಇಲ್ಲಿ ನಮ್ಗೆ ಸತ್ರಯ್ಯ ಅರ್ಥ ಆಗತ್ತೆ, ಮನುಷ್ಯರು ಸಸ್ಯಹಾರಿ ಆಗಿದ್ರು ಅಂತ. ಮತ್ ಪ್ರಾಣಿಗಳೆಂದಿದ್ರು? ಪ್ರಾಣಿಗಳು ಬೇರೆ ಪ್ರಾಣಿಗಳ ತಿಂತಿದ್ವಾ? ಓದೋಣ ದಿನದಸ್ 1:30. ಇದನ್ನ ಪ್ರಿಯ ಶಿಸ್ತರು ಓದ್ಬೇಕಂತ ಕೇಳ್ಕೊಂತೀನಿ. ಇದಲ್ಲದೆ ಭೂಮಿಯ ಮೇಲೆ ತಿರುಗಾಡುವ ಮೃಗಗಳು, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು, ನೆಲದಲ್ಲಿ ಹರಿದಾಡುವ ಕ್ರಿಮಿ ಕೀಟಗಳು ಎಂಬ ಜೀವಿಗಳಿಗೆ ಎಲ್ಲಾ ಹುಲ್ಲು ಸೊಪ್ಪುಗಳನ್ನು ಆಹಾರಕ್ಕಾಗಿ ಕೊಟ್ಟಿದ್ದೇನೆ ಎಂದು ಹೇಳಿದನು. ಅದು ಹಾಗೆಯೇ ಆಯಿತು. ಇಲ್ಲಿ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ, ಮನುಷ್ಯರು ಮತ್ತೆ ಪ್ರಾಣಿಗಳು ಇಬ್ರು ಸಸ್ಯಹಾರಿ ಆಗಿದ್ರು ಅಂತ. ಮತ್ತೆ ಈ ಗಿಡ ಎಲ್ಲ ಬೆಳಿಬೇಕಂದ್ರೆ ಮೊದಲೇ ನಮ್ಗೆ ಮಳೆ ಇರ್ಬೇಕಾಗಿತ್ತಲ್ಲ. ಮೊದಲೇ ನಮ್ಗೆ ಮಳೆ ಇತ್ತಾ? ಓದೋಣ ದಿನದಸ್ 2:5. ಇದನ್ನ ಸ್ಯಾಮ್ಯುಯೆಲ್ ಬ್ರದರ್ ಓದ್ಬೇಕಂತ ಕೇಳ್ಕೊಂತೀನಿ. ಕರ್ತನಾದ ದೇವರು ಭೂಮಿಯನ್ನು ಆಕಾಶಗಳನ್ನು ಉಂಟು ಮಾಡಿದ ದಿನದಲ್ಲಿ ಹಾಲಾದ ಹೊಲದ ಯಾವ ಗಿಡವಾದರೂ ಭೂಮಿಯಲ್ಲಿ ಇನ್ನೂ ಬೆಳೆದರದಿಲ್ಲ. ಹೊಲದ ಯಾವ ವಾಲ್ಯ ಥ್ಯಾಂಕ್ ಯು ಬ್ರದರ್. ಇಲ್ಲಿ ಏನಂತಂದ್ರೆ ಮೊದಲನೇ ಲೋಕದಲ್ಲಿ ಮಳೆನೇ ಇರ್ಲಿಲ್ಲ ಅಂತ ಅಂತಾರೆ. ಮತ್ತೆ ಗಿಡ ಎಲ್ಲ ಹೆಂಗ್ ಬೆಳಕಿತ್ತು? ಈ ಏನಂದ್ರೆ ಮಂಜು ಬಂದ್ಬಿಟ್ಟು ನೆಲನೆಲ್ಲ ತೋಯಿಸ್ತಿತ್ತು, ಇದ್ರಿಂದ ಎಲ್ಲ ಗಿಡ ಎಲ್ಲ ಬೆಳೆದಿತ್ತು. ಓದೋಣ ಜಿನ್ಸಸ್ 2:6. ಇದನ್ನ ಮಂಜಮ್ಮ ಸಿಸ್ಟರ್ ಓದ್ಬೇಕಂತ ಕೇಳ್ಕೊಂತೀನಿ. ಆದರೆ ಭೂಮಿಯ ಎಲ್ಲ ಮಂಜು ನೆಲವನ್ನೆಲ್ಲ ಅಬ್ಬಿ ತೋಯಿಸುತ್ತಿತ್ತು. ಥ್ಯಾಂಕ್ ಯು ಸಿಸ್ಟರ್. ನಮ್ಗೆ ಸ್ವಷ್ಟ ಆಗಿ ಅರ್ಥ ಆಗತ್ತೆ, ಭೂಮಿಯಿಂದ ಮಂಜು ಬಂದು ನೆಲವೆಲ್ಲ ತೋಯಿಸ್ತಿತ್ತು ಅಂತ. ದೇವರು ಇಷ್ಟು ಸುಂದರವಾದ ಲೋಕನ ಸೃಷ್ಟಿ ಮಾಡಿದ್ರು. ಈ ಲೋಕದಲ್ಲಿ ಏನು ಕೊರತೆನೇ ಇರ್ಲಿಲ್ಲ. ಈ ಲೋಕದ ಸ್ಪೆಷಾಲಿಟಿ ಏನು? ಓದೋಣ ದಿನದ 1:6-8. ಇದನ್ನ ನಿಖಿತಾ ಸಿಸ್ಟರ್ ಓದ್ಬೇಕಂತ ಕೇಳ್ಕೊಂತೀನಿ. ಬಳಿಕ ದೇವರು ಜನಸಮೂಹಗಳ ನಡುವೆ ವಿಸ್ತಾರವಾದ ಗುಮ್ಮಟವು ಉಂಟಾಗಲಿ, ಅದು ಕೆಳಗಣ ನೀರುಗಳನ್ನು ಮೇಲಣ ನೀರುಗಳನ್ನು ಬೇರೆ ಬೇರೆ ಮಾಡಲಿ ಅಂದನು. ದೇವರು ವಿಸ್ತಾರವಾದ ಗುಮ್ಮಟವನ್ನು ಮಾಡಿ ಅದರ ಕೆಳಗಿದ್ದ ನೀರುಗಳನ್ನು ಅದರ ಮೇಲಿದ್ದ ನೀರುಗಳಿಂದ ವಿಂಗಡಿಸಿದನು. ಹಾಗೆಯೇ ಆಯಿತು. ದೇವರು ಆ ಗುಮ್ಮಟಕ್ಕೆ ಆಕಾಶವೆಂದು ಹೆಸರಿಟ್ಟನು. ಹೀಗೆ ಸಾಯಂಕಾಲವು ಪ್ರತಃ ಕಾಲವು ಆಗಿ ಎರಡನೆಯ ದಿನವಾಯಿತು.
ಥ್ಯಾಂಕ್ ಸಿಸ್ಟರ್. ಇಲ್ಲಿ ಇಲ್ಲಿ ಏನಂತಂದ್ರೆ, ದೇವರು ಮೇಲೆ ಇರುವ ನೀರನ್ನ ಕೆಳಗೆ ಇರುವ ನೀರನ್ನ ಸಪರೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಕೆಳಗಡೆ ಇರುವ ನೀರಂದ್ರೆ ಸಮುದ್ರ ಮತ್ತೆ ಜಲರಾಶಿಗಳು. ಇಲ್ಲಿ ಮೇಲೆ ಇರುವ ನೀರಂದ್ರೆ ಎಲ್ಲರೂ ಏನು ಅನ್ಕೊಂತಂದ್ರೆ ಆಕಾಶ ಅಂತ ಅನ್ಕೊಂತಾರೆ. ಆದ್ರೆ ಸತ್ಯವಾದ ಏನ್ ಮಾಡುತ್ತೆ ಇಲ್ಲಿ ಈ ವಚನದಲ್ಲಿ ಏನಂತಾರಂದ್ರೆ, ಈ ಇವೆರಡನ್ನ ಬೇರ್ಪಡಿಸೋದು ಗುಮ್ಟ. ಹಂಗಂದ್ರೆ ಈ ಗುಮ್ಟಾನೆ ಆಕಾಶ ಅಂದ್ರೆ, ಈ ಆಕಾಶದ ಮೇಲೆ ಇರುವ ನೀರು ಯಾರು? ಈ ಆಕಾಶದ ಮೇಲೆ ಇರುವ ನೀರೇ ನೀರಿನ ಕವಚ. ದೇವ್ ಯಾವಾಗ ಭೂಮಿನ ಸೃಷ್ಟಿ ಮಾಡ್ತಾರೋ ಅವಾಗ ಅದರ ಸುತ್ತಲೂ ಒಂದೊಂದು ನೀರಿನ ಕವಚವನ್ನು ಸೃಷ್ಟಿ ಮಾಡ್ತಾರೆ. ಈ ನೀರಿನ ಕವಚದಿಂದ ಲೋಕ ಭೂಮಿ ಮೇಲೆ ಒಂದು ಒಳ್ಳೆ ವಾತಾವರಣ ಇರತ್ತೆ. ಮತ್ತೆ ಏನಾದ್ರೂ ಸೂರ್ಯನ ಶಾಖ ಜಾಸ್ತಿ ಆದ್ರೆ ಈ ನೀರಿನ ಕವಚ ಅದನ್ನು ತಡಿತಿತ್ತು. ಇಷ್ಟು ಸುಂದರವಾದ ಲೋಕನ ದೇವ್ರು ಯಾಕೆ ನಾಶ ಮಾಡಿದ್ರು? ಬೈಬಲ್ಗೆ ಬೈಬಲ್ ಡಿಕ್ಷನರಿ. ದೇವರು ಯಾವಾಗ ಅದಮ್ ಮತ್ತೆ ಹವ್ವಳನ್ನ ಸೃಷ್ಟಿ ಮಾಡ್ತಾರೋ ಅವಾಗ ದೇವರು ಲೂಸಿಫರ್ನ ಕಳಿಸ್ತಾರೆ. ಯಾವಾಗ ಲೂಸಿಫರ್ ದೇವರ ವಿರೋಧವಾಗಿ ಪಾಪ ಮಾಡ್ತಾರೋ ಅವರು ಸಾತನ್ ಆಗ್ತಾರೆ. ಆವಾಗ ದೇವದೂತರನ್ನ ಭೂಮಿ ಮೇಲೆ ಕಳಿಸ್ತಾರೆ ಮನುಷ್ಯರನ್ನ ರಕ್ಷಿಸಕ್ಕೆ. ಇವ್ರನ್ನ ಕಳಿಸ್ಬೇಕಾದ್ರೆ ದೇವ್ರು ಇವರಿಗೆ ಒಂದು ವರ ಕೊಟ್ಟಿರ್ತಾರೆ. ಆ ವರ ಏನಂದ್ರೆ, ಇವ್ರು ಯಾವಾಗ ಬೇಕಾದ್ರೂ ಆತ್ಮಿಕ ಶರೀರದಿಂದ ಮಾಂಸಿಕ ಶರೀರಕ್ಕೆ ಹೋಗ್ಬೋದು, ಮಾಂಸಿಕ ಶರೀರದಿಂದ ಆತ್ಮಿಕ ಶರೀರಕ್ಕೆ ಹೋಗ್ಬೋದು. ಹೋದನ ಇದ್ಯಾ 2:5. ಒಂದು ನಿಮಿಷ, ನಾನು ಪ್ರಸ್ತಾಪಿಸುವ ಮುಂದಣ ಸಾಮ್ರಾಜ್ಯವನ್ನು ಆತನು ದೇವದೂತರಿಗೆ ಅಧೀನ ಮಾಡಲಿಲ್ಲವಲ್ಲ. ಇಲ್ಲಿ ಏನಂತಂದ್ರೆ ಅಧೀನ ಮಾಡಲಿಲ್ಲವಲ್ಲ ಅಂತ ಬರುತ್ತೆ. ಅಲ್ಲಂದ್ರೆ ದೇವ್ರು ಅಧೀನ ಮಾಡಿದ್ರು ಅಂತ ಅರ್ಥ. ದೇವ್ರು ಯಾವಾಗ ಅಧೀನ ಮಾಡಿದ್ರು? ದೇವ್ರು ಮೊದಲನೇ ಲೋಕದಲ್ಲಿ ಅಧೀನ ಮಾಡಿದ್ರು. ನಮ್ಗೆ ಸತ್ಯವೇದದಲ್ಲಿ ಯಾರಾದ್ರೂ ಇದಾರಾ? ಯಾರಾದ್ರೂ ದೇವದೂತರು ಆತ್ಮಿಕ ಶರೀರದಿಂದ ಮಾಂಸಿಕ ಶರೀರ ಬಂದಿರೋದು? ಓದೋಣ ಜೀನ್ಸಸ್ 18:1-2. ಇದನ್ನ ಆರಾಮ್ ಬ್ರದರ್ ಓದ್ಬೇಕಂತ ಕೇಳ್ಕೊಂತೀನಿ. ಅಬ್ರಹಾಮನು ಮಧ್ಯಾಹ್ನದಲ್ಲಿ ಮೆಮ್ರೆ ತೋಪಿನ ತನ್ನ ಗುಡಾರದ ಬಾಗಿಲಲ್ಲಿ ಕೂತಿರುವಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟನು. ಹೇಗೆಂದರೆ, ಅಬ್ರಹಾಮನು ಕಣ್ಣೆತ್ತಿ ನೋಡಲು ಅವನ ಎದುರಿನಲ್ಲಿ ಯಾರೋ 3 ಮಂದಿ ಪುರುಷರು ನಿಂತಿದ್ದರು. ಕೂಡಲೇ ಅವರನ್ನು ಎದುರುಗೊಳ್ಳುವುದಕ್ಕೆ ಅವನು ಗುಡಾರದ ಬಾಗಿಲಿಂದ ಓಡಿ ಹೋಗಿ ನಮಸ್ಕರಿಸಿ, ಸ್ವಾಮಿ ದಯವಿರಲಿ, ದಾಸನ ಬಳಿಗೆ ದಯ ಮಾಡದೆ ಮುಂದೆ ಹೋಗಬೇಡಿರಿ, ದಾಸನಿರುವ ಸ್ಥಳದ ಹತ್ತಿರ ಹಾದು ಹೋಗುತ್ತೀರಲ್ಲ. ಇಷ್ಟ ಸಾಕ. ಇಲ್ಲಿ ಏನಂತಂದ್ರೆ, ಅಬ್ರಹಾಮ್ ಮನೆಗೆ 3 ಜನ ದೇವದೂತರು ಬರ್ತಾರೆ. ಈಗ ಈ ದೇವದೂತರು ಮಂಜು ಸೇರಕ್ ಬಂದ್ಬಿಟ್ಟು ಏನ್ ಮಾಡಿದ್ರು? ಓದೋಣ ಜೆನೆಸಿಸ್ 32:24-26. ಇದನ್ನ ಪೃಥ್ವಿ ಬರೆದ್ರು ಓದ್ಬೇಕಂತ ಕೇಳ್ಕೊಂತೀನಿ. ಥ್ಯಾಂಕ್ ಯು ಬ್ರದರ್. ಅವರನ್ನು ತನ್ನ ಆಸ್ತಿಯೆಲ್ಲವನ್ನು ದಾಟಿಸಿದ ಮೇಲೆ ಯಾಕೋಬನು ಒಂಟಿಗನಾಗಿ ಹಿಂದೆ ನಿಂತಿರಲು ಯಾರೋ ಒಬ್ಬ ಪುರುಷನು ಬೆಳಗಾಗುವ ತನಕ ಅವನ ಸಂಗಡ ಹೋರಾಡಿದನು. ಆ ಪುರುಷನು ತಾನು ಗೆಲ್ಲದೆ ಇರುವುದನ್ನು ಕಂಡು ಯಾಕೋಬನ ತೊಡೆಯ ಕೀಲನ್ನು ಮುಟ್ಟಿದರಿಂದ ಯಾಕೋಬನು ಅವನ ಸಂಗಡ ಹೋರಾಡುತ್ತಿರುವಾಗಲೇ ಅವನ ತೊಡೆಯ ಕೀಲು ತಪ್ಪಿತು. ಆ ಪುರುಷನು, ನನ್ನನ್ನು ಬಿಡು, ಬೆಳಗಾಗುತ್ತದೆ ಅನ್ನಲು ಯಾಕೋಬನು, ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ ಅನ್ನನು. ಥ್ಯಾಂಕ್ ಯು ಬ್ರದರ್. ಇಲ್ಲಿ ಏನಾಗತ್ತಂದ್ರೆ, ಯಾಕೋಬು ಒಬ್ಬ ದೇವದೂತರ ಜೊತೆ ರಾತ್ರಿ ಎಲ್ಲ ಜಗಳ ಆಡ್ತಾರೆ. ಈ ಈ ದೇವದೂತರು ಮಾಮಿಕ ಸೀರಾಗ ಬಂದ್ಬಿಟ್ಟು ಏನ್ ಮಾಡಿದ್ರು? ಇವರು ತಪ್ಪು ಕೆಲಸನ ಮಾಡ್ತಾರೆ. ಇವರು ಬೇರೆ ಸ್ತ್ರೀನ ಮದುವೆ ಆಗ್ತಾರೆ, ಭೂಮಿಯಲ್ಲಿರುವ ಸ್ತ್ರೀಯರನ್ನ ಮದುವೆ ಆಗ್ತಾರೆ. ಓದೋಣ ಜೆನೆಸಿಸ್ 6:2. ಇದನ್ನ
ಮನುಷ್ಯಪುತ್ರಿಯರ ಸೌಂದರ್ಯವನ್ನು ನೋಡಿ ತಮಗೆ ಇಷ್ಟರಾದವರನ್ನು ಹೆಂಡರನ್ನಾಗಿ ಮಾಡಿಕೊಂಡರು. ಇಲ್ಲಿ ಏನಂತಂದ್ರೆ ಈ ದೇವದೂತರು ಬೇರೆ ಭೂಮಿಯಲ್ಲಿದ್ದ ಸ್ತ್ರೀಯರನ್ನ ಮದುವೆ ಆಗ್ತಾರೆ. ಇದು ಸರಿನಾ? ಓದೋಣ ಮತ್ತೆ 22:30. ಇದನ್ನ ಶಕುನ್ ಸರಿಯಾಗಿ ಕೇಳಿಸ್ತಾ ಇಲ್ಲ ವಾಯ್ಸ್. ಶಕುಂತಲಮ್ಮ ಅಜ್ಜಿ ಓದ್ಬೇಕಂತ ಕೇಳ್ಕೊಂತೀನಿ. ಪುನರ್ಸ್ಥಾನವಾದ ಮೇಲೆ ಮದುವೆ ಮಾಡಿ ಕೊಡುವುದೂ ಇಲ್ಲ, ಮದುವೆ ಮಾಡಿಕೊಳ್ಳುವುದೂ ಇಲ್ಲ. ಪರಲೋಕದಲ್ಲಿರುವ ದೇವದೂತರಂತಿರುತ್ತಾರೆ. ಇಲ್ಲಿ ಸ್ಪಷ್ಟ ಹೇಳ್ತಾರಂತೆ ದೇವದೂತರು ಮದ್ವೆನೆ ಮಾಡ್ಕೊಳಂಗಿಲ್ಲ ಅಂತ. ಆದ್ರೆ ಈ ದೇವದೂತರು ಭೂಮಿ ಸೌಂಡ್ ಕೇಳ್ತಾ ಇಲ್ಲ. ಬ್ರದರ್ ಇವಾಗ ಕೇಳಿಸ್ತಿದ್ಯಾ? ಇಲ್ಲ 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 ಇವಾಗ ಕೇಳಿಸ್ತಿಲ್ಲ. ಇವಾಗ ಇವಾಗ ಈ ದೇವದೂತರು ಭೂಮಿ ಮೇಲೆ ಬಂದ್ಬಿಟ್ಟು ತಪ್ಪ ಕೆಲಸ ಮಾಡ್ತಾರೆ. ಈ ಇವರು ತಪ್ಪ ಕೆಲಸ ಮಾಡ್ತಾರೆ ಹಂಗಂದ್ರೆ ಇವರು ಸ್ತ್ರೀಯರನ್ನ ಮದ್ವೆ ಆಗಿ ದೇವ್ರ ವಿರೋಧವಾಗಿ ಪಾಪ ಮಾಡ್ತಾರೆ. ಓದೋಣ ಯೂದ 1:7. ಇದನ್ನ ಪ್ರಿಯಾ ಸಿಸ್ಟರ್ ಓದ್ಬೇಕಂತ ಕೇಳ್ಕೊಂತೀನಿ. ಪ್ರಿಯಾ ಸಿಸ್ಟರ್ ಯೂದ 1:7 ಓದಿ ಸಿಸ್ಟರ್. ತಮ್ಮ ತಮ್ಮ ದೇವದೂತರನ್ನು ಕಾಪಾಡದೆ ತಮಗೆ ತಕ್ಕ ವಾಸಸ್ಥಾನವನ್ನು ಬಿಟ್ಟು ದೇವದೂತರಿಗೆ ದೇವರು ನಿತ್ಯವಾದ ಬೇಡಿಗಳನ್ನು ಹಾಕಿ ಮಹಾದಿನದಲ್ಲಿ ಆಗುವ ದಂಡನೆಯ ತೀರ್ಪಿಗಾಗಿ ಅವರನ್ನು ಕತ್ತಲೆಯೊಳಗೆ ಇಟ್ಟಿದ್ದಾನೆ. ಸೋದೋಮ ಗೋಮರ ಪಟ್ಟಣಗಳವರು, ಅವುಗಳ ಸುತ್ತಮುತ್ತಣ ಪಟ್ಟಣಗಳವರು ಆ ದೂತರಂತೆ ನಡೆದುಕೊಂಡು ತಮ್ಮನ್ನು ಜಾರತ್ವಕ್ಕೆ ಒಪ್ಪಿಸಿಬಿಟ್ಟು ಸ್ವಭಾವ ವಿರುದ್ಧವಾದ ಭೋಗವನ್ನು ಸರಿಸಿದ್ದರಿಂದ ಅವರು ನಿತ್ಯವಾದ ಅಗ್ನಿಯಲ್ಲಿ ದಂಡನೆಯನ್ನು ಅನುಭವಿಸುತ್ತಾ ದುರ್ಮಾರ್ಗಿಗಳಿಗೆ ಆಗುವ ದುರ್ಗತಿಗೆ ಉದಾಹರಣೆಯಾಗಿ ಇಡಲ್ಪಟ್ಟಿದ್ದಾರೆ. ಥ್ಯಾಂಕ್ ಯು ಸಿಸ್ಟರ್. ಇಲ್ಲಿ ಅಂದ್ರೆ ದೇವದೂತರಂತೆ ಜಾರತ್ವಕ್ಕೆ ಅಂತ ಇಲ್ಲಿ ಬರುತ್ತೆ. ಹಾಗಂದ್ರೆ ದೇವದೂತರು ಜಾರತ್ವ ಮಾಡಿದ್ರು ಅಂತ ಅರ್ಥ. ಈ ಈ ದೇವದೂತರು ಯಾವಾಗ ಮದುವೆ ಆಗ್ತಾರೋ ಅವಾಗ ಅವ್ರ ಮಕ್ಕಳು ರಾಕ್ಷಸರಾಗಿ ಹುಡ್ತಾರೆ. ಈ ಯಾಕಂದ್ರೆ ಇವ್ರ ಅಪ್ಪ ಒಬ್ರು ದೇವದೂತರು, ಮತ್ತೆ ಇವ್ರ ಅಮ್ಮ ಒಬ್ರು ಸ್ತ್ರೀ. ಮತ್ತೆ ದೇವದೂತರಿಗೊಂದು ವರ ಇತ್ತಲ್ಲ, ಆ ವರ ಈ ರಾಕ್ಷಸರಿಗೆ ಬಂದಿರಲಿಲ್ಲ. ಈ ರಾಕ್ಷಸರು ಭೂಮಿ ಮೇಲೆ ಭೂಮಿನ ನಾಶ ಮಾಡ್ತಾರೆ, ಮತ್ತೆ ಈ ಮನುಷ್ಯರ ಮೇಲೆ ದಬ್ಬಾಳಿಕೆ ಮಾಡಕ್ ಶುರು ಮಾಡ್ತಾರೆ. ಓದೋಣ ಜೆನೆಸಿಸ್ 6:4-5. ಇದನ್ನ ಸಾಕ್ಷಿ ಸಿಸ್ಟರ್ ಓದ್ಬೇಕಂತ ಕೇಳ್ಕೊಂತೀನಿ. ಆ ಕಾಲದಲ್ಲಿ ಅಂದರೆ ದೇವಪುತ್ರರು ಮನುಷ್ಯ ಪುತ್ರಿಯರನ್ನು ಕೂಡಿ ಅವರಲ್ಲಿ ಮಕ್ಕಳನ್ನು ಪಡೆಯುವ ಕಾಲದಲ್ಲಿ ಮಹಾಶರೀರಿಗಳು ಭೂಮಿಯ ಮೇಲಿದ್ದರು. ಆ ನಂತರದಲ್ಲಿಯೂ ಇದ್ದರು. ಪೂರ್ವದಲ್ಲಿ ಹೆಸರುಗೊಂಡ ಪರಾಕ್ರಮಶಾಲಿಗಳು ಇವರೇ. ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದಾಗಿರುವುದನ್ನು ಯಹೋವನು ನೋಡಿ ತಾನು ಭೂಮಿಯ ಮೇಲೆ ಸಾಕು ಸಿಸ್ಟರ್, ಸಾಕು ಸಿಸ್ಟರ್. ಥ್ಯಾಂಕ್ ಯು ಸಿಸ್ಟರ್. ಇಲ್ಲಿ ಏನಂತಂದ್ರೆ ಈ ತರ ಮನುಷ್ಯರು ಭೂಮಿ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಈ ಮನುಷ್ಯರು 50 ಅಡಿ ಉದ್ದಕ್ಕಿದ್ರು. ಈ ತರ ಜನರು ಇದಾರ? ಹೌದು. ಇವರು ನ್ಯಾಷನಲ್ ಜಿಯೋಗ್ರಫಿ ಅವರು ಎಕ್ಸಿಬಿಷನ್ಸ್ ಎಲ್ಲ ಮಾಡಿ ಅವ್ರಿಗೆ ಈ ತರ ಉದ್ದಕ್ಕಿರೋ ಜನರ ಎಲುಬು ಸಿಕ್ಕಿದೆ. ಇದು ಯಾರು? ಇದು ಯಾರಂದ್ರೆ ದೇವದೂತರಿಗೆ ಹುಟ್ಟಿರುವ ಮಕ್ಕಳು ಇವರು. ಇವರು
ಓ, ದಬ್ಬಾಳಿಕೆ ಮಾಡಕ್ಕೆ, ಮನುಷ್ಯನ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಶುರು ಮಾಡ್ತಾರೆ, ಮತ್ತೆ ಈ ಭೂಮಿನ ನಾಶ ಮಾಡ್ತಾರೆ. ಓದೋಣ ಜೇನಿಸ ಸಾರು 11. ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು. ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತ್ತು. ಇಲ್ಲಿ ಏನಂತಂದ್ರೆ, ದೇವರ ದೃಷ್ಟಿಯಲ್ಲಿ ಲೋಕ ನಾಶವಾಯಿತು ಅಂತ ಇಲ್ಲಿ ಬರತ್ತೆ. ಆಮೇಲೆ ದೇವರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ಈ ಲೋಕನ ನಾಶ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ದೇವರು ನೋವನ್ನ ಆಯ್ಸ್ಕೊಂತಾರೆ, ಮತ್ತೆ ಅವ್ರಿಗೆ ಒಂದು ನಾವೆ ಕಟ್ಟಕ್ಕೆ ಹೇಳ್ತಾರೆ. ಈ ನೋವಾ, ಈ ನಾವೆನ್ ಕಟ್ಟಕ್ಕೆ 120 ವರ್ಷ ತಗೊಂತಾರೆ. ಈ ನಾವೆನ ಕಟ್ಟ ಆಮೇಲೆ ನೋವ ಎಷ್ಟು ಜೋಡಿ ಪ್ರಾಣಿಗಳನ್ನ ನಾವೆ ಒಳಗಡೆ ಹಾಕೊಂಡ್ರು. ಇಲ್ಲಿ ನೋವ 7 ಜೋಡಿ ಶುದ್ಧವಾದದ್ದು, ಮತ್ತೆ 1 ಜೋಡಿ ಅಶುದ್ಧವಾದದ್ದು, ಅಶುದ್ಧವಾದ ಪ್ರಾಣಿಗಳನ್ನ ನಾವೆ ಒಳಗಡೆ ತಗೊಂತಾರೆ. ಓದೋಣ ಜೆನಿಸಸ್ 7:2-3. ಇದನ್ನ ವಾಸು ಬ್ರದರ್ ಓದ್ಬೇಕಂತ ಕೇಳ್ಕೊಂತೀನಿ. ಎಲ್ಲ ಶುದ್ಧ ಪಶುಗಳಲ್ಲಿ ಎಳೆದು 7 ಗಂಡು ಹೆಣ್ಣುಗಳನ್ನು ಶುದ್ಧವಲ್ಲದ ಪಶುಗಳಲ್ಲಿ 2 ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ತೆಗೆದುಕೊಂಡು ಪಕ್ಷಿಗಳಲ್ಲಿಯ ಎಳೆಯಲು ಗಂಡು ಹೆಣ್ಣುಗಳನ್ನು ತೆಗೆದುಕೋ. ಹೀಗೆ ಅಯ್ಯ ಜಾತಿಯನ್ನು ಭೂಮಿಯ ಮೇಲೆ ಉಳಿಸಿ ಕಾಪಾಡಬೇಕು. 7 ದಿನ ಓ, ಸಾಕು ಸಾಕು ಬ್ರದರ್, ಥ್ಯಾಂಕ್ ಯು ಬ್ರದರ್. ಇಲ್ಲಿ 7 ಜೋಡಿ ಶುದ್ಧವಾದ ಪ್ರಾಣಿ, ಮತ್ತೆ 1 ಜೋಡಿ ಅಶುದ್ಧವಾದ ಪ್ರಾಣಿ ಅಂತ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ದೇವರಕ್ಕೆ ಪರಿಶುದ್ಧವಾದದ್ದು 7 ಜೋಡಿ ಅಂತ ಅನ್ಬೇಕಾಗಿತ್ತು, ಯಾಕಂದ್ರೆ ನೋವ ಯಜ್ಞನ ಸಲ್ಲಿಸ್ಬೇಕಾದ್ರೆ ಈ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗಬಾರ್ದು ಅಂತ ದೇವರು 7 ಜೋಡಿ ಶುದ್ಧವಾದದ್ದು ಮತ್ತೆ 1 ಜೋಡಿ ಅಶುದ್ಧವಾದದ್ದು ಅಂತ ಅಂತಾರೆ. ಈ ಇಲ್ಲಿ ಮೊದಲನೇ ಲೋಕದಲ್ಲಿ ಮಳೆನೇ ಇರಲಿಲ್ಲ ಅಂದ್ರೆ ಜಲಪ್ರಳಯ ಹೆಂಗ್ ಬಂತು? ಓದೋಣ ಜೆನಿಸಸ್ 7:11-12. ಇದನ್ನ ಪೃಥ್ವಿ ಬ್ರದರ್ ಓದ್ಬೇಕಂತ ಕೇಳ್ಕೊಂತೀನಿ. ಥ್ಯಾಂಕ್ ಯು ಬ್ರದರ್. ನೋಹನ ಜೀವಮಾನದ 600ನೇ ವರ್ಷದ 2ನೇ ತಿಂಗಳಿನ 17ನೇ ದಿನದಲ್ಲಿ ಭೂಮಿಯ ಕೆಳಗಿರುವ ಸಾಗರದ ಸೆಳೆಗಳು ಒಡೆದವು, ಆಕಾಶದ ತೂಬುಗಳು ತೆರೆದವು. ನಾಲ್ವತ್ತು ದಿನವು ಹಗಲಿರಲು ಭೂಮಿಯ ಮೇಲೆ ದೊಡ್ಡ ಮಳೆ ಸುರಿಯಿತು. ಥ್ಯಾಂಕ್ ಯು ಬ್ರದರ್. ಇಲ್ಲಿ ಏನಂತಂದ್ರೆ ಆಕಾಶದ ತೂಗುಗಳು ತೆರೆದವು ಅಂತ ಬರುತ್ತೆ. ಇದರದ ಅರ್ಥ ಏನು? ದೇವರು ಈ ಭೂಮಿ ಸುತ್ತಲೂ ಒಂದು ನೀರಿನ ಕವಚ ಮಾಡಿದ್ರಲ್ಲ, ಅದನ್ನ ಹೊಡಿತಾರೆ. ಅದನ್ನ ಹೊಡೆದಿದ್ದಕ್ಕೆ 40 ದಿನ ಬೆಳಗ್ಗೆ ರಾತ್ರಿ ಜಲಪ್ರಳಯ ಬರತ್ತೆ. ಈ ಜಲಪ್ರಳಯದಲ್ಲಿ ರಾಕ್ಷಸರು ಎಲ್ಲ ಸತ್ತೋಗ್ತಾರೆ. ಮತ್ತೆ ಈ ದೇವದೂತರು ಏನಾಗ್ತಾರೆ? ಈ ದೇವದೂತರಿಗೆ ಒಂದು ವರ ಇತ್ತಲ್ಲ, ಆತ್ಮಿಕ ಶರೀರದಿಂದ ಮಾಂಸಿಕ ಶರೀರಕ್ಕೆ ಹೋಗ್ಬೋದು, ಮಾಂಸಿಕ ಶರೀರದಿಂದ ಆತ್ಮಿಕ ಶರೀರಕ್ಕೆ ಹೋಗ್ಬೋದು ಅಂತ ಅವರು ಮಾಂಸಿಕ ಶರೀರದಿಂದ ಆತ್ಮಿಕ ಶರೀರಕ್ಕೆ ಎಸ್ಕೇಪ್ ಆಗ್ತಾರೆ. ಮತ್ತೆ ದೇವರು ಈ ದೇವದೂತರನ್ನ ಶಂಸಲ ಅವ್ರನ್ನ ಭೂಮಿಯ ವಾಯುಮಂಡಲದಲ್ಲಿ ಕಟ್ಟೆ ಹಾಕ್ತಾರೆ. ಮತ್ತೆ ಅವರು ತಿರ್ಗಾ ಮಾಂಸಿಕ ಶರೀರಕ್ಕೆ ಹೋಗ್ದಂಗೆ ಅವ್ರನ್ನ ಈ ಭೂಮಿಯ ವಾಯುಮಂಡಲದಲ್ಲಿ ಕಟ್ಟಾಕ್ತಾರೆ. ಓದೋಣ 2 ಪೇತ್ರ 2:4. ಹೇಗೆಂದರೆ ದೇವದೂತರು ಪಾಪ ಮಾಡಿದಾಗ ದೇವರು ಅವರನ್ನು ಸುಮ್ಮನೆ ಬಿಡದೆ ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನು ಹೊಂದುವುದಕ್ಕೆ ಇಡಲ್ಪಟ್ಟವರಾಗಿರಬೇಕೆಂದು ಕತ್ತಲೆ ಗುಂಡಿಗಳಿಗೆ ಒಪ್ಪಿಸಿದನು. ಇಲ್ಲಿ ಇಲ್ಲಿ ಏನಂತಂದ್ರೆ, ದೇವರು ದೇವದೂತರನ್ನ
ಕ್ಷಮಿಸ್ಲಿಲ್ಲ. ಅವ್ರು ಯಾವಾಗ ಪಾಪ ಮಾಡ್ತಾರೋ ಅವಾಗ ಅವ್ರನ್ನ ದೇವದೂತರು ಭೂಮಿಯ ವಾಯುಮಂಡಲದಲ್ಲಿ ಕಟಾಕ್ತಾರೆ ಅಂತ ಇಲ್ಲಿನ ಸೃಷ್ಟಿಗೆ ಅರ್ಥ ಆಗತ್ತೆ. ದೇವರು ಈ ತರ ಮೊದಲನೇ ಲೋಕನ ನಾಶ ಮಾಡ್ತಾರೆ. ಯಾವ ನೋ ಈ ನಾವಿ ಇರತ್ತಲ್ಲ ಅದು ಜಲಪಳಿಯ ಎಲ್ಲ ಮುಗ್ದ ಮೇಲೆ ಒಂದು ಬೆಟ್ಟದ ಹತ್ರ ಬರುತ್ತೆ. ಆ ಬೆಟ್ಟದ ಹೆಸರು ಅರಾರಾತ್ ಅಂತ. ಈ ಬೆಟ್ಟದ ಆಚೆಗಡೆ ಬಂದ್ಬಿಟ್ಟು ನೋವಾ ದೇವ್ರಿಗೆ ಯಜ್ಞನ ಅರ್ಪಿಸ್ತಾರೆ. ಯಾವಾಗ ನೋವಾ ಈ ನಾವೆ ಆಚೆಗಡೆ ಬರ್ತಾರೋ ಅವಾಗ ಅವರು ಈ ಅವಾಗ ಅವರು ದೇವ್ರಿಗೆ ಯಜ್ಞನ ಅರ್ಪಿಸ್ತಾರೆ. ಮತ್ತೆ ಅವರು ಈ ಯಜ್ಞನ ಅರ್ಪಿಸ್ದಾಗ ಒಂದು ಮುಗಿಲ್ ಬಿಲ್ಲು ಬರುತ್ತೆ. ಈ ಮುಗಿಲ್ ಬಿಲ್ಲು ಏನ್ ಸೂಚಕ ಅಂದ್ರೆ ಮನುಷ್ಯರ ಮತ್ತೆ ದೇವರ ಒಡಂಬಡಿಕೆಯನ್ನು ಇದು ಸೂಚಿಸ್ತದೆ. ಹೋಗೋಣ ಜೆನಿಸಿಸ್ 9:13. ಇದನ್ನ ಚೈತನ್ಯ ಸಿಸ್ಟರ್ ಓದ್ಬೇಕಂತ ಕೇಳ್ಕೊಂತೀನಿ. ಎಸ್ ಬ್ರದರ್. ಮೇಘಗಳಲ್ಲಿ ನಾನಿಟ್ಟಿರುವ ಮುಗಿಲು ಬಿಲ್ಲು ಬಿಲ್ಲೆ ಗುರು ತಾಗಿರುವುದು ನನಗೂ. ಥ್ಯಾಂಕ್ ಯು ಬ್ರದರ್. ಥ್ಯಾಂಕ್ ಯು ಸಿಸ್ಟರ್. ಇಲ್ಲಿ ಏನಂತಂದ್ರೆ ಒಂದು ಮುಗಿಲ್ ಬಿಲ್ಲು ಬಂತು ಅಂತ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಈಗ ನೋವಾ ಬೇರೆ ಗ್ರಹಕ್ಕೆ ಹೊಂಟೋದ್ರ ಬೇರೆ ದೇಶಕ್ಕೆ ಹೊಂಟೋದ್ರ? ಯಾಕಂದ್ರೆ ದೇವ್ರು ಹೇಳಿದ್ರಲ್ಲ ಭೂಮಿ ಆಕಾಶ ನಾಶ ಮಾಡ್ಬಿಟ್ರು ಅಂತ. ಇದ್ರದ ಅರ್ಥ ಏನು ಓದೋಣ. 2 ಪೇತ್ರ 3:5-6. ಇದನ್ನ ಪೃಥ್ವಿ ಬ್ರದರ್ ಓದ್ಬೇಕಂತ ಕೇಳ್ಕೊಂತೀನಿ. ಥ್ಯಾಂಕ್ ಯು ಬ್ರದರ್. ಹೀಗೆ ಮಾತಾಡುವವರು ಒಂದು ಸಂಗತಿಯನ್ನು ತಿಳಿದರು ಬೇಕೆಂದು ಮರೆತು ಬಿಡುತ್ತಾರೆ. ಅದೇನೆಂದರೆ ಪೂರ್ವ ಕಾಲದಲ್ಲಿದ್ದ ಭೂಮ್ಯಾಕಾಶಗಳು ದೇವರ ವಾಕ್ಯದ ಮೂಲಕ ನೀರಿನಿಂದ ಉಂಟಾಗಿ ನೀರಿನಿಂದ ಆಧಾರಗೊಂಡು ಇರುವಲ್ಲಿ ಆ ನೀರಿನಿಂದಲೇ ಆ ಕಾಲದಲ್ಲಿದ್ದ ಲೋಕವು ಜಲಪ್ರಳಯದಲ್ಲಿ ನಾಶವಾಯಿತು. ಥ್ಯಾಂಕ್ ಯು ಬ್ರದರ್. ಇಲ್ಲಿ ಏನಂತಂದ್ರೆ ಪೂರ್ವದಲ್ಲಿರುವ ಭೂಮಿ ಆಕಾಶ ಜಲಪ್ರಳಯದಿಂದ ನಾಶವಾಯಿತು ಅಂತ ಬರುತ್ತೆ. ಹಂಗಂದ್ರೆ ಇಲ್ಲಿ ದೇವರು ಗ್ರಹನೇ ನಾಶ ಮಾಡ್ಬಿಟ್ರ? ಇಲ್ಲ. ಇದರ ಅರ್ಥ ಏನು? ದೇವರು ಯಾವ ಭೂಮಿನ ನಾಶ ಮಾಡಿದ್ರು, ಯಾವ ಆಕಾಶನ ನಾಶ ಮಾಡಿದ್ರು? ಈಗ ನಾವು ಮೊದಲನೇದಾಗಿ ಭೂಮಿಯ ಅರ್ಥ ಏನಂತ ನಾವಿವಾಗ ನೋಡೋದ. ಓದೋಣ ಜೆನಿಸಿಸ್ 6:11. ಇದನ್ನ ಅನುಷಾ ಸಿಸ್ಟರ್ ಓದ್ಬೇಕಂತ ಕೇಳ್ಕೊಂತೀನಿ. ಅನುಷಾ ಸಿಸ್ಟರ್ ಓದ್ತಾನ. ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದವರು. ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತು. ಥ್ಯಾಂಕ್ ಯು ಸಿಸ್ಟರ್. ಇಲ್ಲಿ ಏನಂತಂದ್ರೆ ಭೂಮಿ ಕೆಟ್ಟತನದಿಂದ ತುಂಬಿತ್ತು ಅಂತ ಇಲ್ಲಿ ಅಂತಾರೆ. ಹಾಗಂದ್ರೆ ದೇವ್ರು ಇಲ್ಲಿ ಮರ ಗಿಡ ಕಲ ಬಗ್ಗೆ ಮಾತಾಡ್ತಿದ್ದಾರಾ? ಇಲ್ಲ. ಇಲ್ಲಿ ದೇವ್ರು ಮನುಷ್ಯರ ಬಗ್ಗೆ ಮಾತಾಡ್ತಿದ್ದಾರೆ. ಓದೋಣ 3:16. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಇಲ್ಲಿ ಲೋಕವನ್ನು ಅಂತ ಬರತ್ತೆ. ಹಂಗಂದ್ರೆ ಇಲ್ಲಿ ಮನುಷ್ಯರ ಬಗ್ಗೆ ದೇವರು ಮಾತಾಡ್ತಿರೋದು, ಮರ ಗಿಡ ಕಲ್ಲು ಬಗ್ಗೆ ಮಾತಾಡ್ತಾ ಇಲ್ಲ. ದೇವರು ಈ ರಾಕ್ಷಸರನ್ನ ನಾಶ ಮಾಡ್ತಾರೆ, ಜನರು ಯಾವ ಜನರು ಅನ್ಯಾಯದಿಂದ ತುಂಬಿಕೊಂಡಿರ್ತಾರೆ ಅವ್ರನ್ನ ನಾಶ ಮಾಡ್ತಾರೆ. ದೇವರು ಜಲಪ್ರಳಯದಿಂದ ಈ ಭೂಮಿನ ನಾಶ ಮಾಡ್ತಾರೆ. ಮತ್ತೆ ಆಕಾಶ ಅಂದ್ರೆ ಇದ್ರಲ್ಲ, ಈ ಆಕಾಶ ಅಂದ್ರೆ ಏನು? ಆಕಾಶ ದೇವದೂತರಿಂದ ತುಂಬಿಕೊಂಡಿರತ್ತೆ. ಯಾವಾಗ ಈ ದೇವದೂತರು ಮಾಂಸಿಕ ಶರೀರದಿಂದ ಆತ್ಮಿಕ ಶರೀರಕ್ಕೆ ಪಾಪ ಮಾಡಿಬಿಟ್ಟು ಹೋಗ್ತಾರೋ ಅವಾಗ ದೇವರು ಅವ್ರನ್ನ ಅಲ್ಲೇ ಭೂಮಿಯ ವಾಯುಮಂಡಲದಲ್ಲಿ ಕಟಾಕ್ತಾರೆ. ಅದಕ್ಕೆ ಸಾತಾನ್ ಅವ್ರ ಎಲ್ಲ ಕೆಲಸನು ಈ ವಾಯುಮಂಡಲದಿಂದನೇ ಮಾಡೋದು. ಓದೋಣ ಎಫೆಸಿಯಸ್ 2:2. ಇದನ್ನ ನಿಖಿತ ಶಿಸ್ತ್ರು ಓದ್ಬೇಕಂತ ಕೇಳ್ಕೊಂತೀನಿ.
ನೀವು ಪೂರ್ವದಲ್ಲಿ ಅಪರಾಧಗಳನ್ನು ಪಾಪಗಳನ್ನು ಮಾಡುವವರಾಗಿದ್ದು ಇಹಲೋಕಚಾರಕ್ಕೆ ಅನುಸಾರವಾಗಿ ನಡೆದುಕೊಂಡಿರಿ. ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿಗೆ, ಅಂದರೆ ನಂಬಲಲ್ಲದವರನ್ನು ಅವಿಧೇಯತೆಗೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡಿರಿ. ಥ್ಯಾಂಕ್ ಯು ಸಿಸ್ಟರ್. ಇಲ್ಲಿ ಏನಂತಂದ್ರೆ, ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿ ಅಂತ ಬರುತ್ತೆ. ಹಾಗಂದ್ರೆ ಸಾತನವರು ಎಲ್ಲ ಕೆಲಸನು ಈ ವಾಯುಮಂಡಲದಿಂದನೇ ಮಾಡೋದು. ಅದಕ್ಕೆ ದೇವರು ಈ ಲೋಕ ಗ್ರಹನೇ ನಾಶ ಮಾಡಿಲ್ಲ, ಈ ಲೋಕದಲ್ಲಿರುವ ವ್ಯವಸ್ಥೆನ ನಾಶ ಮಾಡಿರೋದು. ಅದಕ್ಕೆ ನೋವಾ ಯಾವ ಗ್ರಹಕ್ಕೂ ಹೋಗಿಲ್ಲ, ಅದೇ ದೇಶದ ಮೇಲೆ ಇರ್ತಾರೆ, ಆದ್ರೆ ಬೇರೆ ವ್ಯವಸ್ಥೆಯಲ್ಲಿ ಇರ್ತಾರೆ. ಈ ತರ ದೇವರು ಮೊದಲನೇ ಲೋಕನ ನಾಶ ಮಾಡ್ತಾರೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್. ಈಗ ಎಂಡಿಂಗ್ ಪ್ರೇಯರ್ ಪೃಥ್ವಿ ಬ್ರದರ್ ಮಾಡ್ಬೇಕಂತ ಕೇಳ್ಕೊ. ಥ್ಯಾಂಕ್ ಯು ಬ್ರದರ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಹೆಚ್ಚು ಹೆಚ್ಚು ಪ್ರೀತಿಸುವ ನಮ್ಮ ತಂದೆಯೇ, ಎಲ್ಲರನ್ನು ಆಶೀರ್ವಾದ ಮಾಡಿ ದೇವರೇ. ದೇವರೇ, ನಿಮ್ಮ ಕೃಪೆಯಿಂದ ಇವತ್ತು ಬ್ರದರ್ ಜೋಶ್ವಾ ಅವರವರು ಮೂರನೇ ಲೋಕದಲ್ಲಿ ಮೊದಲನೆಯ ಭಾಗವನ್ನು ಚೆನ್ನಾಗಿ ನಡೆಯಿತು ದೇವರೇ. ದೇವರೇ, ನಿಮ್ಮ ಕೃಪೆಯಿಂದ ಎರಡನೆಯ ಭಾಗವನ್ನು ಎಲ್ಲರೂ ಚೆನ್ನಾಗಿ ತಗೋಬೇಕು ದೇವರೇ. ದೇವರೇ, ನಮ್ಮನ್ನು ನಾವು ನಿಮ್ಮ ಎರಡನೆಯ ಬರುವಿಕೆಗಾಗಿ ಕಾಯ್ದುಕೊಂಡಿದ್ದೀವಿ ದೇವರೇ. ದೇವರೇ, ನಿಮ್ಮ ಎರಡನೇ ಬರುವಿಕೆಯಲ್ಲಿ ನ್ಯಾಯ ತೀರ್ಮಾನ ಆಗಬೇಕು ದೇವರೇ. ದೇವರೇ, ನಾವು ಇನ್ನೂ ನಿಮ್ಮ ವಾಕ್ಯದಲ್ಲಿ ದೃಢವಾಗಿ ನಿಲ್ಲಬೇಕು ದೇವರೇ. ದೇವರೇ,